ನೀನು ನನ್ನ ಮರ್ತ್ಬಿಡು ಪ್ಲೀಸ್. ಇನ್ನು ಮುಂದೆ ನನಗೆ ಫೋನ್ ಮಾಡೋದಾಗಲಿ ಮೆಸೇಜ್ ಮಾಡೋದಾಗಲಿ ಮಾಡಬೇಡ. ಇಷ್ಟು ದಿನ ನಾನು ನಿನ್ನ ಟೈಮ್ ಪಾಸ್ಗೋಸ್ಕರ ಲವ್ ಮಾಡಿತ್ತು. ನೀನು ಅದನ್ನೇ ಸೀರಿಯಸ್ ಆಗಿ ತೊಗೊಳಕ್ಕೆ ಹೋಗ್ಬೇಡ. ತಗೋ ನಿಮ್ಗೆ ಗೊತ್ತಿರೋದು. ನಿಂತ್ಕೊಳ್ಳ. ನನ್ನ ಆಟದ ವಸ್ತು ಅಂತ ತಿಕ್ಕೋಬಿಟ್ಟಿದ್ಯಾ? ನಿನಗೆ ಬೇಕಾದಾಗ ಉಪಯೋಗಿಸೋಕೆ, ಬೇಡದಿದ್ದಾಗ ಬಿಸಾಕೋಕೆ. ನೀನು ನನ್ನ ಟೈಮ್ ಪಾಸಿಗೆ ಲವ್ ಮಾಡಿರ್ಬೋದು, ಆದ್ರೆ ನೀನು ನನ್ನ ಪ್ರಪಂಚ ಅಂತ ಬದುಕ್ತಾ ಇದ್ದೀನಿ ಕಣೆ. ನನ್ನ ಫ್ರೆಂಡ್ಸ್ ಹೇಳ್ತಿದ್ರು, ಹುಡುಗಿರು ಲವ್ ಮಾಡೋವಾಗ ನಡ್ಸಿ ಕೊನೆ ಕೈ ಕೊಟ್ಟೋಗ್ತಾರೆ ಅಂತ. ಆದ್ರೆ ನನ್ನ ಪ್ರೀತಿಲಿ ಹೀಗಾಗಲ್ಲ ಅಂತ ತಿಳ್ಕೊಂಡಿದ್ದೆ. ನೀನು ಅದನ್ನೇ ನಿಜ ಮಾಡ್ಬಿಟ್ಟಲ್ಲೇ. ಹೋಗು, ನೀನಿಲ್ಲ ಅಂದ್ರೆ ನನ್ನ ಪ್ರೀತಿ ಅಂತ ಸಾಯಲ್ಲ. ಏನ ಜೀವ ನೀನ್ ನಮಸ್ತೆ. ಯಾಕೆ ಹಿಂಗಾಗ್ಬಿಟ್ಟಿದ್ಯಾ? ಏನು ಇಷ್ಟೊಂದು ಫಿಲ್ಟರ್ ಸಂಪಾದನೆ ಮಾಡ್ಬಿಟ್ಟಿದ್ಯಾ? ಗೀತಾ ಕೈ ಕೊಟ್ಲು ಕೊಡ. ನಾನು ಅವತ್ತೇ ಅನ್ಕೊಂಡೆ ಅವಳ್ಯಾರೋ ದೊಡ್ಡ ಚೆಂಗ್ಲು ಅಂತ. ನನ್ ಗೀತಾ ಕ್ಯಾರೆಕ್ಟರ್ ಬಗ್ಗೆ ಇನ್ನೊಂದು ಮಾತಾಡಿದ್ರು ಫ್ರೆಂಡು ಅಂತ ಸುಮ್ಮನೆ ಬಿಡ್ತಾ ಇದೀನಿ. ಆಯ್ತು ಬಿಡಪ್ಪ, ಅವಳೆ ಜೂಲಿಯಟ್, ನೀನು ರೋಮಿಯೋ. ಓಕೆ, ನಿನ್ ಫೀಲಿಂಗ್ಸಿಗೆ ನಾನು ಅಡ್ಡಿ ಬರಲ್ಲ, ಗೊತ್ತೀನಪ್ಪ. ಯಾಕೆ ಇಷ್ಟ ಆಯ್ತಾ? ಡ್ಯಾನ್ಸ್ ಕ್ಲಾಸ್ ಮುಗಿಸ್ಕೊಂಡ್ಬರ್ತಾಯಿತ್ತು, ಅದಕ್ಕೆ ಸ್ವಲ್ಪ ಲೇಟ್ ಆಯಿತು. ನಾವು ಎಷ್ಟು ದಿನ ಅಂತ ಹೀಗೆ ಕಾಲ ಕಳೆಯೋದು? ನಮಗೊಂದು ಮಗು ಆಗೋವರೆಗೂ ಯಾವಾಗಲೂ ತಮಾಷೆನೇ ಅಲ್ವಾ ನಿನಗೆ? ಸೀರಿಯಸ್ನೆಸ್ಸೇ ಇಲ್ಲ. ಮತ್ತೇನು ಗೀತಾ, ಇವಾಗಷ್ಟೇ ಜಾಬಿಗೆ ಅಪ್ಲೈ ಮಾಡಿದ್ದೀನಿ. ನನಗೆ ಕೆಲಸ ಅಂತ ಸಿಗಲಿ, ಆಮೇಲೆ ನಾನೇ ನಿಮ್ಮ ತಂದೆ ಜೊತೆ ಬಂದು ಮಾತಾಡ್ತೀನಿ, ಆಯಿತಾ? ವಾವ್, ಗಿಫ್ಟ್ ನನಗ? ಮತ್ತೆ ಯಾರಿಗ? ಇವಾಗ ಓಪನ್ ಮಾಡಬೇಡ, ಮನೆಗೆ ಹೋದ್ಮೇಲೆ ಓಪನ್ ಮಾಡ. ಇದೇನಿದು ಡ್ರೆಸ್ ಹರಿದೋಗಿದೆ? ಬೇಕಾದ್ರೆ ಎಲ್ಲೋ ಅರ್ಧೋಗಿರ್ಬೇಕು. ಇರ್ಲಿ ಬಿಟ್ಟು ಪರವಾಗಿಲ್ಲ, ಬ್ಯಾಗಲ್ಲಿ ಇನ್ನೊಂದು ಡ್ರೆಸ್ ಇದೆ, ಮನೆಗೆ ಹೋಗ್ಬೇಕಾದ್ರೆ ಹಾಕೊಂಡು ಹೋಗ್ತೀನಿ. ಆಯ್ತು. ಹುಡುಗಿರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪೋ. ಬೆಣ್ಣೆ ಮಾತಿಗೆ ಕರ್ಗಾಗೋದ್ರೆ ಪೇಪರ್ ಹಾಕಿರಪ್ಪೋ. ಹುಡುಗಿರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ.
ಕರೆಕ್ಟ್ ಕೊಡ. ಈ ಹುಡುಗಿರಲ್ಲ ಒಂದೇ. ಕರೆಕ್ಟು. ಪಬ್ಬು ಕ್ಲಬ್ಬು, ಸಂಡೇ ಆದ್ರೆ ಪ್ರಿಯರ್, ಊರು ಸುತ್ತಾಕೊಂಡು ಬೈಕು. ಇಷ್ಟೇ ಜೀವ ಹುಡುಗಿ ಲೈಕ್ ಮಾಡೋದು. ಬಾಯ್ ಈ ಹುಡುಗಿರು ಹೋಗ್ಬೋದಂತ ಯಾ ಮಾಡಿದ್ರೆ ಹೋಗ್ಯಾನ. ಎಷ್ಟೆಲ್ಲ ಪ್ರೀತಿ ಮಾತಾಡಲ್ಲ ಆದ್ರೆ ಎಷ್ಟು ಈಸಿ ಆಗ್ಬಿಟ್ಟು ಹೋಗ್ಬಿಟ್ಲು. ಜೀವ, ಗೀತಾ ಫ್ರೆಂಡ್ ಸಿಕ್ಕಿದ್ಲು ಕಣೋ. ಗೀತಾ ಮನೆಯಲ್ಲಿ ನಡೆದಿದ್ನಲ್ಲ ಹೇಳಿದ್ಲು ಕಣೋ. ಯಾರೇ ಹುಡುಗ ಇಷ್ಟೊತ್ತು ಪಾರ್ಕ ಕೂತ್ಕೊಂಡು ಲಲ್ಲೆ ಹೊಡಿತಿದ್ದಲ್ಲ ಆ ಹುಡುಗ ಗೊತ್ತಿಲ್ಲ ಯಾರು ಅಂತ. ನಿಂಗೆ ಗೊತ್ತಿಲ್ಲ ಅಲ್ಲ? ಗೊತ್ತಿಲ್ಲ. ನನ್ನ ಮಗಳು ಅಪ್ಪಟ ಬಂಗಾರ ಅನ್ಕೊಂಡಿದ್ದೆ. ನೀನಿಂದ ಕೆಲಸ ಮಾಡ್ತೀಯ ಅಂತ ನಾನು ಖಂಡಿತ ಅನ್ಕೊಂಡಿರ್ಲಿಲ್ಲ. ಈ ಪ್ರೀತಿ ಪ್ರೇಮ ಅನ್ಕೊಂಡು ಸಾಕಿ ಬೆಳೆಸಿದ ತಂದೆ ತಾಯಿನೇ ಮರೆತು ಓಡೋಕೆ ರೆಡಿ ಇರ್ತೀರಲ್ಲ. ಇದು ನಿಮ್ ತಪ್ಪಲ್ಲ. ಈ ಲವ್ ಅನ್ನೋ ಚಕ್ರ ಇದೆಯಲ್ಲ ಅದು ನಿಮ್ಮನ್ನ ದಾರಿ ತಪ್ಪಿಸೋದು. ನನ್ನ ಮಾತನ್ನ ಕೇಳಾಗಿದ್ರೆ ಕೇಳು, ಇಲ್ಲ ಅಂದ್ರೆ ನಿನ್ನಿಷ್ಟದ ಪ್ರಕಾರ ಅವನನ್ನೇ ಮದುವೆ ಆಗಿದ್ದೆ ಇರೋದಾದ್ರೆ ನನ್ನನ್ನ ಕೊಂದು ನನ್ನ ಸಮಾಧಿ ಮೇಲೆ ಮದುವೆ ಆಗಿ ಸಂತೋಷವಾಗಿರು. ಅಪ್ಪ ತಪ್ಪಾಯ್ತಪ್ಪ, ನಾನು ಕ್ಷಮಿಸ್ಬಿಡಪ್ಪ. ಇನ್ನೊಂದ್ಸಲ ಹೀಗೆ ಮಾಡಲ್ಲ ನಾವು.
ಸರ್ ಕೈ ಮುಗಿದು ಕೇಳ್ಕೊತೀನಿ ಸರ್, ಗೀತಾ ನನ್ನಿಂದ ದೂರ ಮಾಡಬೇಡಿ ಸರ್, ಪ್ಲೀಸ್ ಸರ್. ನಿಮ್ಮ ಮಗಳನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಾ ಇದ್ದೀನಿ ಸರ್. ಅವಳು ಅಷ್ಟೇ ಸರ್, ನನ್ನ ಅಷ್ಟೇ ಪ್ರೀತಿ ಮಾಡ್ತಿದ್ದಾಳೆ. ಚಿಕ್ಕ ವಯಸ್ಸಲ್ಲಿ ನಾನು ನನ್ನ ತಾಯಿನ ಕಳ್ಕೊಂಡೆ. ತಾಯಿ ಪ್ರೀತಿ ಅಂದರೆ ಏನು ಅಂತ ಗೊತ್ತಿಲ್ಲದಿರೋ ನನಗೆ ಆ ಪ್ರೀತಿ ತೋರಿಸಿದ್ದು ನಿಮ್ಮ ಮಗಳಿಗೆ ಗೀತಾ ಸರ್. ಅವಳನ್ನ ಮರೆತು ಬದುಕೋಕ್ ಶಕ್ತಿ ಈ ಜೀವಕ್ಕಿಲ್ಲ ಸರ್. ನಿನ್ನ ಪ್ರೀತಿ ಎಷ್ಟು ಪವಿತ್ರವಾದದ್ದು ಅಂತ ನಿನ್ನ ಕಣ್ಣಲ್ಲಿರೋ ಒಂದೊಂದು ಧ್ವನಿನೂ ಹೇಳುತ್ತೆ. ಪ್ರೇಮ ಕುರುಡು ಪ್ರೇಮಿ ಕುರುಡು ಆಟವೇನು ಜೀವ ಎರಡು ಎದೆಯ ತುಂಬ ಕಣ್ಣ ನೀರು ಪ್ರೇಮದಾಟ ಎಳ್ಳು ನೀರು ಕಾಟವೇನೋ ಬದುಕು ಬರಡು ಪಾಠವೇನೋ ಪ್ರೇಮ ಕುರುಡು. ಇದು ಸರ್ ಸ್ಟೋರಿ ಸರ್. ಹಂಗೆ ಅವ್ರ ಅಪ್ಪಂಗೆ ಹಂಗೆ ಝೂಮ್ ಹೋಗ್ತಾ ಇರೋದು ಸರ್. ಅವ್ರ ಅಪ್ಪ ಅವನ್ನ ತಪ್ಕೊಂಡ್ಬಿಡ್ತಾನೆ ಸರ್, ಹತ್ಕೊಂಡು ಆ ಪ್ರೀತಿನ ಒಪ್ಕೊಂಡ್ಬಿಡ್ತಾನೆ ಸರ್. ಇದು ಸರ್ ಕ್ಲೈಮ್ಯಾಕ್ಸ್. ಹೇಗಿದೆ ಸರ್ ಈ ಸಿನಿಮಾ? ಈ ಸ್ಯಾಂಡಲ್ವುಡ್ ಅಲ್ಲಿ ಬರಕ್ಕೆ ಸಾಧ್ಯ ಇಲ್ಲ ಸರ್. 100% ಸೂಪರ್ ಹಿಟ್ ಸರ್ ಸಿನಿಮಾ. ಹಂಗೆ ಕ್ಯಾಮ್ರಾ ಅವ್ರ ಅಪ್ಪನ ಮೇಲೆ ಝೂಮ್ ಆಗ್ತಾ ಇರುತ್ತೆ ಸರ್. ಅವ್ರ ಅಪ್ಪ ಅವ್ನ ಮಾತನ್ನ ಕೇಳಿ ಹಂಗೆ ಅವ್ನ ತಪ್ಕೊಂಡ್ಬಿಡ್ತಾರೆ ಸರ್. ತಪ್ಕೊಂಡಿದ ತಕ್ಷಣ ಅವ್ರು ಝೂಮ್ ಹೋಗ್ತಾ ಇರುತ್ತೆ ಸರ್ ಕ್ಯಾಮ್ರಾ. ಹಂಗೆ ಈ ಕಡೆ ಆಂಗಲ್ ಈ ಆಂಗಲ್ ಎಲ್ಲಾ ಕಡೆ ಕ್ಯಾಮ್ರಾ ಇರುತ್ತೆ ಸರ್. ಕನ್ನಡ ಇಂಡಸ್ಟ್ರಿಲಿ ಯಾರು ತೆಗ್ದಿರೋ ಸರ್ ಈ ತರ ಕತೆ ಸರ್? ಹಂಗಿರುತ್ತೆ ಸರ್. ನೋಡಿ ಸರ್ ನೀವು ಈ ಸ್ಕ್ರಿಪ್ಟ್ ನೋಡಿ ಸರ್. ಈ ಸ್ಕ್ರಿಪ್ಟ್ ನೋಡಿ ತಕ್ಷಣ ನೀವು ಸರ್. ಓ ಇದೊಳಲು ಪ್ರೊಡ್ಯೂಸರ್ ಹತ್ರ ಹೋಗ್ಬಿಟ್ಟು ಕತೆ ಹೇಳೋ ಅಂದ್ರೆ ಇಲ್ಲೇ ಕತೆ ಹೇಳ್ತಾನೆ. ಇದೋಳು